ಬಿ.ಎಸ್.ವೈ. ಯಡಿಯೂರಪ್ಪರವರು ಬೆಳಗಾವಿಗೆ ಎಲೆಕ್ಷನ್ ಪ್ರಚಾರ ಮುಗಿಸಿ ಹಿಂತಿರುಗುವಾಗ ನಿನ್ನೆ ರಾತ್ರಿ ಆರೋಗ್ಯದಲ್ಲಿ ಏರುಪೇರಾಗಿದೆ. ಆದ್ದರಿಂದ ಅವರು ತಂಗಿದ್ದ ಖಾಸಗಿ ಹೋಟೆಲ್ನಲ್ಲಿ ಇಸಿಜಿ, ಪಲ್ಸ್ ಆಕ್ಸಿಮೀಟರ್ ತಂದು ಆರೋಗ್ಯ ತಪಾಸಣೆ ನಡೆಸುತ್ತಿದ್ದಾರೆ. ಬೆಳಗ್ಗೆಯಿಂದಲೂ ಸ್ವಲ್ಪ ಜ್ವರದಲ್ಲಿ ಬಳಲುತ್ತಿದ್ದರು. ಆದರೆ ಪ್ರಚಾರ ಮುಗಿಸಿ ಹಿಂತಿರುಗುವಾಗ ಜ್ವರ ಇನ್ನಷ್ಟು ಹೆಚ್ಚಾಗಿತ್ತು. ಕೆಮ್ಮು ಕೂಡ ಇನ್ನಷ್ಟು ಜಾಸ್ತಿಯಾಗಿರುವುದು. ಆ ಕಾರಣಕ್ಕಾಗಿ ಖಾಸಗಿ ಆಸ್ಪತ್ರೆಯಿಂದ ವೈದ್ಯರನ್ನು ಕರೆಸಿ ಕಳೆದ ಅರ್ಧ ಗಂಟೆಯಿಂದ ಸಿಎಂ ಅವರಿಗೆ ಆರೋಗ್ಯ ತಪಾಸಣೆ ನಡೆಸುತ್ತಿದ್ದಾರೆ. ಅದರ ಜೊತೆಗೆ ಸಿಎಂ ಅವರಿಗೆ ಜ್ವರ ಬಿಟ್ಟರೆ ಸದ್ಯಕ್ಕೆ ಇನ್ನೇನು ಸಮಸ್ಯೆ ಇಲ್ಲ ಎಂದು ವೈದ್ಯರು ಹೇಳಿದ್ದಾರೆ. ಆದರೆ ವೈದ್ಯರು ಪೂರ್ತಿ ತಪಾಸಣೆ ನಡೆಸಿಕೊಂಡು ಬಂದ ನಂತರ ಆರೋಗ್ಯದ ಬಗ್ಗೆ ಗೊತ್ತಾಗುತ್ತದೆ. ಜೊತೆಗೆ ಇವತ್ತು ಹಾಗೂ ನಾಳೆ ಸಿಎಂ ಅವರು ರೆಸ್ಟ್ ಮಾಡಬೇಕೆಂದು ಆರೋಗ್ಯಾಧಿಕಾರಿಗಳು ಸಲಹೆಯನ್ನು ಕೊಟ್ಟಿದ್ದಾರೆ. ಆದರೆ ಕೋವಿಡ್ ಟೆಸ್ಟ್ ಕಿಟ್ ಅನ್ನು ತಂದಿದ್ದು ಟೆಸ್ಟ್ ಮಾಡಿದ್ದಾರಾ ಇಲ್ವಾ ಅನ್ನೋದು ಸದ್ಯಕ್ಕೆ ತಿಳಿಯಬೇಕಾಗಿದೆ.